ನಟಿ ಹರ್ಷಿಕಾ ಪುಡಚ ದಂಪತಿ ಮೇಲೆ ಹಲ್ಲೆ ಆರೋಪ ಸಂಬಂಧ ನ್ಯೂಸ್ 18 ಜೊತೆ ಘಟನೆ ಬಗ್ಗೆ ಮಾತನಾಡಿದ್ದಾರೆ ಹರ್ಷಿಕಾ. ಕಾರ್ನ ವಿಚಾರದಲ್ಲಿ ಕೆಲ ಮುಸ್ಲಿಂ ಯುವಕರಿಂದ ಕಿರಿಕಾಯಿತು, ಅವರೆಲ್ಲ ನಟ ಭುವನ್ ಚೈನ್ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಟರು, ಕನ್ನಡದಲ್ಲಿ ಮಾತನಾಡಿದಕ್ಕೆ ಭುವನ್ ಮೇಲೆ ಹಲ್ಲೆ ಮಾಡಿದ್ರು ಅಂತ ಘಟನೆ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ನಟಿ ಹರ್ಷಿಕಾ ಪುಣಚ. ಯಾರ ಅವನು? ಅಲ್ಲಪ್ಪ, ಮಾತಾಡಕ್ಕಿನ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು ಇವತ್ತು ಬಿಡಿ. ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವ್ರ ಟೆನ್ಷನ್. ಇಲ್ಲಪ್ಪ, ನಾವ್ಯಾಕೆ ಲೇಡೀಸ್ ಬೇಕಣ್ಣ? ಆಯ್ತು ಬಿಡಿ ಬಿಡಿ, ಇವರು ಲೇಡೀಸ್ ಇಲ್ವಾ? ನಟಿ ಹರ್ಷಿಕಾ ಪುಣಚ ದಂಪತಿ ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ಕುಲದೀಪ್ ಕುಮಾರ್ ಜೈನ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ತಕ್ಷಣ ಸ್ಟೇಷನ್ಗೆ ಹೋಗಿ ತಾವು ಕಂಪ್ಲೇಂಟ್ ಕೊಡಬೇಕಾಗ್ತದೆ, ಅವಾಗ ಮುಂದಿನ ಕ್ರಮ ಕೈಗೊಳ್ತೀವಿ. ಅದಕ್ಕೆ ಅವರು ಆಯಿತು, ನಾವು ಈ ವಿಚಾರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀವಿ ಹೇಳ್ಬಿಟ್ಟು ಹೋಗಿದ್ರು ಬಿಟ್ಟು ಬೇರೆ ಯಾರೋ ಇದ್ರ ಬಗ್ಗೆ ಕಂಪ್ಲೇಂಟ್ ಅವಾಗ ಯಾರೂ ಕೊಡಲಿಲ್ಲ. ಇವತ್ತೇ ಈ ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟ್ಟಿಂದ ನಮಗೆ ಗೊತ್ತಾಗಿದೆ ಕಿ ಈ ರೀತಿ ಒಂದು ಘಟನೆ ನಡೆದಿದೆ. ಆ ಘಟನೆವಾಗಿ ಈಗಾಗಲೇ ನಾವು ಕಂಪ್ಲೇಂಟ್ ಅಥವಾ ಟ್ವೀಟ್ ಮಾಡೋರವರೆಗೂ ಇವ್ರಿಗೆ ಆಲ್ರೆಡಿ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಅವರು ನಾನು ವಿಚಾರ ಮಾಡಿಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ, ಸ್ವಲ್ಪ ಟೈಮ್ ಬೇಕಾಗ್ತದೆ ಅಂತ ಕೇಳ್ಕೊಂಡಿದ್ದಾರೆ. ಸೊ ಈ ವಿಚಾರವಾಗಿ ಸದ್ಯಕ್ಕೆ ಯಾವುದು ದೂರು ಬಂದಿಲ್ಲ, ಮತ್ತು ದೂರು ಬಂದ ಸಂದರ್ಭದಲ್ಲಿ ಅದಕ್ಕೆ ಸೂಕ್ತ ಏನು ಕ್ರಮ ಆಗಬೇಕು ಅದು ಕ್ರಮ ಕೈಗೊಳ್ತೀವಿ. ಇನ್ನು ಘಟನೆ ಬಗ್ಗೆ ನಟಿ ಹರ್ಷಿಕಾ ಪುಣಚ ನ್ಯೂಸ್ 18 ಜೊತೆಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಏನೇನು ಹೇಳಿದ್ದಾರೆ ಕೇಳೋಣ. ಫ್ಯಾಮಿಲಿ ಜೊತೆಗೆ ಸರ್, ಅವತ್ತು ತುಂಬಾ ಆರಾಮಾಗಿ ನಾವು ಫ್ಯಾಮಿಲಿ ಜೊತೆಗೆ ಊಟಕ್ಕೆ ಅಂತ ಅಲ್ಲಿ ಪುಲಕೇಶಿ ನಗರ ಅಂದ್ರೆ ಮಾಸ್ಕ್ ರೋಡಲ್ಲೇನೆ ಕರಮ ಅಂತ ಒಂದು ರೆಸ್ಟೋರೆಂಟ್ ಇದೆ, ನಾವಲ್ಲಿ ಹೋಗ್ತಾ ಇರ್ತೀವಿ, ನಮ್ಗೆ ಬಹಳ ಇಷ್ಟ ಅಲ್ಲಿ ಊಟ. ಸೊ ನಾವಲ್ಲಿ ಊಟಕ್ಕೆ ಹೋದ್ವಿ, ಊಟ ಮಾಡಿಕೊಂಡು ವ್ಯಾಲೆ ಕೊಟ್ಟಿದ್ವಿ. ವ್ಯಾಲೆ ಡ್ರೈವರು ವ್ಯಾಲೆ ಗಾಡಿನ ತಗೊಂಡು ಬಂದು ನಿಲ್ಲಿಸಿದ್ರು. ಅಷ್ಟೊತ್ತಿಗೆ ನಾವು ಗಾಡಿ ಹತ್ತಿದ್ವಿ, ಗಾಡಿ ಹತ್ತಿ ಭುವನವರು ಗಾಡಿ ಸ್ಟಾರ್ಟ್ ಮಾಡಿದ್ರು. ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ ಒಬ್ಬ ಬಂದ್ಬಿಟ್ಟು ದೇಕೆ ಜಲೋ ಬಾಯ್ ಅಂದರು. ಅಷ್ಟೊತ್ತಿಗೆ ಭುವನವ್ರು ಹೇಳಿದ್ರು, ಅಲ್ಲಪ್ಪ ನಾನು ಮೂನೆ ಮಾಡಿಲ್ಲ, ನೀವು ಸ್ವಲ್ಪ ಸೈಡ್ ಬನ್ನಿ, ನಾನು ಗಾಡಿ ಮೂವ್ ಮಾಡ್ತೀನಿ. ಹಾ ಏ ಆಜಾತೆ ಕನ್ನಡಕ್ಕೆ ಲೋಗ್ ಕಹಿ ಕೈ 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 ಸೇ ಆಜಾತೆ ಅಂತ. ಅಷ್ಟೊತ್ತಿಗೆ ನಮ್ಗಾಯ್ತು, ಅಲ್ಲಪ್ಪ ನಾವು ಕರ್ನಾಟಕದವರು, ನಾವು ಕನ್ನಡದವರು, ನೀವೇ ನಮ್ಗೆ ಎಲ್ಲೆಲ್ಲಿಂದೋ ಬಂದಿದ್ದೀವಿ, ನಾವು ಇಲ್ಲೇ ಹುಟ್ಟು ಬೆಳೆದಿರೋದು, ನಾವು ಇಲ್ಲಿನವರು ಅಂತ. ಸೊ ಹಿಂಗಾಗಿ ನೆಕ್ಸ್ಟ್ ಇಮಿಡಿಯೇಟ್ ಅವನು ಕತ್ತಿ ಕೈ ಹಾಕ್ದ. ಇವರು ಏನ್ ಆಗ್ತಾ ಇದೆ ಅನ್ನೋಷ್ಟರಲ್ಲಿ ಇನ್ನೂ ಇಬ್ರು ಬಂದ್ರು. ಸೊ ನಾವು ಮೂರು ಜನರದ್ದು ಫೋಟೋ ಹಾಕಿದ್ದೀನಿ. ಹಿಂಗೆ ಕತ್ತಿ ಕೈ ಹಾಕ್ತಾ ಇದ್ದಾರೆ, ಎಳಿಯಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಕಾಲರ್ ಹಿಡ್ಕೊತಾ ಇದ್ದಾರೆ. ಭುವನವರು ಆಕ್ಚುಲಿ ಭುವನವ್ರಿಗೆ ತುಂಬ ಕೋಪ ಬರುತ್ತೆ, ಬಟ್ ಅವ್ರು ಎಷ್ಟು ತಾಳ್ಮೆಯಿಂದ ಇದ್ರು ಅಂದರೆ, ನೋಡಿ ಬೇಡ, ನೋಡಿ ಹತ್ರ ಬರಬೇಡಿ, ನೋಡಿ ಏನಿದ್ರು ಕೈಯೆಲ್ಲ ಹಾಕಬೇಡಿ ಅಂತ ಹೇಳ್ಬಿಟ್ಟು. ಸೊ ಹಿಂಗಾಗಿ ಎಳೆದಾಡ್ತಾ ಇದ್ದಾರೆ. ನೆಕ್ಸ್ಟ್ ಭುವನವರು ಏನೋ ಒಂಥರ ನನಗೆ ಇದಾಗ್ತಾ ಇದೆ, ಚೈನ್ ಇದಾಗ್ತಾ ಇದ್ದಂಗೆ ಏನಾದ್ರು ನೋಡಿದ್ರೆ ಚೈನ್ ಅವ್ರ ಕೈಗೆ ಬಂತು ಕಟ್ಟಾಗಿ. ನನ್ನ ಕೈ ಕೊಟ್ಟರು ನಾನು ನೋಡ್ತಾ ಇದ್ದೀನಿ ಚೈನ್ ಕಟ್ಟಾಗೋಗಿದೆ. ಅಷ್ಟೊತ್ತಿಗೆ ಇವರು ಹಿಂಗೆ ಕಿರ್ಚಾಡ್ತಾ ಇದ್ರು. ನಾನೇನು ಮಾಡಿದೆ, ನಮ್ಮ ಗೊತ್ತಿರೋ ಇನ್ಸ್ಪೆಕ್ಟರ್ಗೆ ಒಬ್ರಿಗೆ ಫೋನ್ ಮಾಡಿ, ಸರ್ ನೋಡಿ ಸರ್ ಈ ಥರ ಇಲ್ಲಿಗೆ ಬಂದಿದ್ದೀವಿ, ಈ ಥರ ಆಗ್ತಾ ಇದೆ, ಸ್ಪೀಕರಲ್ಲಿ ಹಾಕಿದೆ. ಯಾವಾಗ ಇವರು ಪೊಲೀಸ್ ಅವರು ವಾಯ್ಸ್ ಕೇಳಿಸಿದ್ರು, ಇವ್ರು ಎಲ್ಲ ಮೆತ್ತಿಗೆ ದೂರ ಆಗಕ್ಕೆ ಶುರು ಆದರು. ಅಷ್ಟೊತ್ತಿಗೆ ಜನ ತುಂಬಿಕೊಂಡು ಸರ್ ಹೋಗಿ, ಸರ್ ಏನಾಗಿಲ್ಲ ಹೋಗಿ, ಏನಾಗಿಲ್ಲ ಹೋಗಿ, ಸರ್ ಏನಾಗಿಲ್ಲ ಹೋಗಿ ಅಂತ ಇದ್ದೀರಾ, ನಮ್ಮ ಮೇಲೇ ದೌರ್ಜನ್ಯ ಮಾಡ್ತಾರಲ್ಲ, ಯಾರು ಸರ್ ಅದು, ಎಲ್ಲಿಂದ ಬಂದರು ಸರ್ ಅವರು ಅಂದರೆ, ಸರ್ ಅವರು ನಿಮ್ಮ ಥರನೇ ಊಟ ಮಾಡೋಕ್ಕೆ ಬಂದರು, ನಮಗೆ ಗೊತ್ತಿಲ್ಲ ಅವ್ರು ಯಾರು ಅಂತ ಹೇಳಿಕೊಂಡು. ಸೊ ದಿಸ್ ಇಸ್ ಆಲ್ ವೆರಿ ಪ್ಲ್ಯಾನ್ಡ್. ಅಂದರೆ ಒಬ್ಬ ಬರ್ತಾನೆ, ಅವನು ನೋಡ್ಕೊತಾನೆ ಯಾರ್ಯಾರು ಏನೇನಿದೆ, ದೊಡ್ಡ ಗಾಡಿ ಇದಿದೆ, ಇವ್ರ ಹತ್ರ ಚೈನ್ ಇದೆ, ಉಂಗುರ ಇದೆಯಾ ಏನು, ಪ್ರತಿಯೊಂದು ನೋಡಿಕೊಂಡು ಮೆತ್ತಿ ಪ್ಲಾನ್ ಮಾಡಿ ಜಗಳ ಥರ ಮಾಡಿ ಒಂದು ಗುಂಪು ಸೇರಿರುತ್ತಲ್ಲ, ಅಲ್ಲಿ ಜನ ತುಂಬಿಕೊಂಡೇ ತುಂಬಿಕೊಳ್ತಾರೆ, ಆ ಟೈಮಲ್ಲಿ ದೋಚಕ್ಕೆ ಟ್ರೈ ಮಾಡೋದು. ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ.